ಸಾಮಾನ್ಯವಾಗಿ ಕೆಮ್ಮು ಅಂತ ಹೇಳೋದು ಅದು ತಾನೇ ಒಂದು ಕಾಯಿಲೆ ಅಲ್ಲ. ಸಾಮಾನ್ಯವಾಗಿ ಅದು ಯಾವುದರ ಒಟ್ಟಿಗಾದರೂ ಬರುವುದು ಕ್ರಮ. ನಾವೀಗ ಮಾತಾಡೋದು ಬರೀ ಕೆಮ್ಮಿನ ವಿಷಯ. ಕೆಮ್ಮಿನ ಅಡಿಯಲ್ಲಿರುವ ಕಾಯಿಲೆಗೆ ಪ್ರತ್ಯೇಕವಾದ ಟ್ರೀಟ್ಮೆಂಟ್ ಆಗಬೇಕು. ಈಗ ಉದಾಹರಣೆಗೆ TB ಕ್ಷಯದಿಂದಾಗಿ ಕೆಮ್ಮು ಬರ್ತಾಯಿದ್ದರೆ ಕ್ಷಯವನ್ನು ಟ್ರೀಟ್ ಮಾಡಬೇಕು, ಬರೀ ಕೆಮ್ಮನ್ನು ಟ್ರೀಟ್ ಮಾಡಿದರೆ ಸಾಲದು. ಸೊ ನಾನೀಗ ಕೆಮ್ಮಿನ ಔಷಧಿ ಹೇಳಿದ್ದೇನೆ ಅಂತ ಕೆಮ್ಮಿನ ಔಷಧಿ ಮಾತ್ರ ತಿಂದುಕೊಂಡು ತಿಂಗಳುಗಟ್ಟಲೆ ವರ್ಷಗಟ್ಟಲೆ ಕಾಯಬಾರ್ದು. ನಾವಿಲ್ಲಿ ಹೇಳುವುದು ಕೆಮ್ಮಿನ ತೊಂದರೆಗೆ ನಿವಾರಣೆ